ಹಲೋ ಗೈಸ್, ನಾನು ನಿಮ್ಮ ವಿನಯ್. ನೀವು ನೋಡ್ತೀವಿ ವಿನಯ್ ಟೆಕ್ಝೋನ್ ಚಾನಲ್. ಬನ್ನಿ, ನನ್ನ ಹತ್ರ ಇವತ್ತು OnePlus 9 RT ಫೋನ್ ಇದೆ. ಇದನ್ನು ಅನ್ಬಾಕ್ಸ್ ಮಾಡೋಣ ಆ್ಯಂಡ್ ರಿವ್ಯೂ ಮಾಡೋಣ. ಆ್ಯಂಡ್ ನೀವು ಕೊಡುವಂಥ ಪ್ರೈಸ್ ರೇಂಜ್ಗೆ ಈ ಫೋನು ಸಖತ್ತಾಗಿದೆಯಾ ಇಲ್ವಾ, ಏನು ಸ್ಪೆಸಿಫಿಕೇಶನ್ ಇದೆ ಅನ್ನೋದನ್ನೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾರೆ. ನೀವು ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪದಕಂತರು ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಬನ್ನಿ. ಇವತ್ತು ನೋಡೋಣ, ಶುರು ಮಾಡೋಣ. ಓಕೆ, ಇದನ್ನು OnePlus 9 RTನ ಫಸ್ಟು ಅನ್ಬಾಕ್ಸ್ ಮಾಡೋಣ. ಒಂದು ಕ್ವಿಕ್ ಅನ್ಬಾಕ್ಸ್ ಇದೆ, ಹೋಗಿ ನೋಡ್ಕೊಂಬನ್ನಿ. ಓಪನ್ ಮಾಡ್ತಾ ಇದ್ದೀನಿ ಇವಾಗ ಫೋನ್ನ. ಸೊ ಈ ರೀತಿ ಇರುತ್ತೆ ನೋಡಿ, ಓಪನ್ ಮಾಡಿದ ತಕ್ಷಣ. ಸೊ ತುಂಬ ದೊಡ್ಡದಾಗಿದೆ ಫೋನು, ತುಂಬ ಚೆನ್ನಾಗಿದೆ. ಈ ಪ್ರೈಸ್ ರೇಂಜಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿ ನೋಡಿದೆ ಬ್ಯಾಕು. ಸೊ ಮುಂದೆ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಇವಾಗ. ಸೊ ಇದ್ರ ಕೆಳಗಡೆ ಏನಿದೆ ಅಂತ ನೋಡೋಣ ಬನ್ನಿ. ಓಪನ್ ಮಾಡಿದ ತಕ್ಷಣ ಈ ರೀತಿ ಒಂದು ಬ್ಯಾಕ್ ಕವರ್ ಇದೆ. ಸೊ ಬ್ಯಾಕ್ ಕವರ್ ಕ್ವಾಲಿಟಿನೂ ಕೂಡ ಸಖತ್ತಾಗಿದೆ, ಚೆನ್ನಾಗಿದೆ ಬ್ಯಾಕ್ ಕವರ್ ಕ್ವಾಲಿಟಿ. ಆ್ಯಂಡ್ ಚಾರ್ಜಿಂಗ್ ಕೇಬಲ್ ಕೂಡ ಟೈಪ್ ಸಿ ಚಾರ್ಜಿಂಗ್ ಕೇಬಲು, ಅದು ಕ್ವಾಲಿಟಿನೂ ಸಖತ್ತಾಗಿದೆ. ಇದು ಫಾಸ್ಟ್ ಚಾರ್ಜಿಂಗ್ ಕೊಟ್ಟಿದ್ದಾರೆ, 65 ವ್ಯಾಟಿಂದು ಫಾಸ್ಟ್ ಚಾರ್ಜರ್. ಸೊ 20 ಮಿನಿಟ್ಸಲ್ಲಿ ನಿಮ್ಮ ಫೋನು ಪಟ್ ಅಂತ ಚಾರ್ಜ್ ಆಗಿಬಿಡುತ್ತೆ. ಆ್ಯಂಡ್ ಇಷ್ಟೇ ಡಾಕ್ಯುಮೆಂಟೇಷನ್ ಕೊಟ್ಟಿದ್ದಾರೆ, ಆ ಕಡೆ ಸೈಡ್ ಇದೆ ಅದು ಇಷ್ಟೇ. ಇದರಲ್ಲಿ 2 ಕಲರ್ ಆಪ್ಷನ್ ಇದೆ, ಒಂದು ಹ್ಯಾಕರ್ ಬ್ಲ್ಯಾಕ್ ಆ್ಯಂಡ್ ನ್ಯಾನೋ ಸಿಲ್ವರ್ ಅಂತ ಹೇಳ್ಬಿಟ್ಟು. ನನ್ನ ಹತ್ರ ಇರೋದು ಹ್ಯಾಕರ್ ಬ್ಲ್ಯಾಕು. ಕಲರ್ ಅಂತೂ ಸಖತ್ತಾಗಿದೆ. ಆ್ಯಂಡ್ ಇದ್ರದ್ದು ಏನಪ್ಪ ಅದು ಬ್ಯಾಕ್ ಏನಿದೆ ನೋಡಿ, ಅದು ಗ್ಲಾಸ್ ಅಲ್ಲ, ಮೆಟಾಲಿಕ್ಕು. ಆ್ಯಂಡ್ ಯಾವುದೇ ಕಾರಣಕ್ಕೂ ಸ್ಮಜ್ಜಸ್ ಏನೂ ಆಗೋಲ್ಲ, ಫಿಂಗರ್ ಪ್ರಿಂಟ್ ಬೀಳಲ್ಲ. ಆ್ಯಂಡ್ ಬ್ಯಾಕ್ ಅವ್ರು ಕೊಟ್ಟಿದ್ದಾರೆ, ಹಾಕೊಂಡ್ರೆ ತುಂಬ ಒಳ್ಳೆಯದು. ಆ್ಯಂಡ್ ಇದನ್ನು ಆಲ್ರೆಡಿ ಡ್ರಾಪ್ ಟೆಸ್ಟ್ ಕೂಡ ಆಗ್ಬಿಟ್ಟಿದೆ. ಅಂದರೆ ಇನ್ನು ಫೋನ್ ಓಪನ್ ಮಾಡಬೇಕಾದ್ರೆ ಮಿಸ್ ಆಗಿ ಕೈ ಜಾರ್ ಬಿದ್ದುಬಿಡ್ತು. ಬಟ್ ಏನೂ ಆಗಿಲ್ಲ, ನಾನು ಅನ್ಕೊಂಡು ಆಗಿದೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ, ಬಟ್ ಏನೂ ಆಗಿಲ್ಲ. ಹಾಗಂತ ಹೇಳ್ಬಿಟ್ಟು ನೀವು ಕೂಡ ಡ್ರಾಪ್ ಟೆಸ್ಟ್ ಮಾಡಿದ್ರೆ ತಂದು ದಿವಸ ನಾವು ಒಯ್ಯೋದು ಈ ಥರ ಮಾಡ್ಕೋಬೇಡಿ. ಆ್ಯಂಡ್ ಕೆಳಗಡೆ ಬಿದ್ದರೂ ಏನಾಗಲ್ಲ, ನೋಡಿ ಹುಷಾರಾಗಿ ಯೂಸ್ ಮಾಡಿ. ಆ್ಯಂಡ್ ಬ್ಯಾಕ್ ಕವರ್ನ ಹಾಕೊಳ್ಳಿ. ಫ್ರಂಟ್ಗೆ ನಿಮಗೆ 6.62 ಇಂಚಿನ ಫುಲ್ HD+ OLED ಡಿಸ್ಪ್ಲೇ ಸಿಗ್ತಾ ಇದೆ ವಿತ್ 120 Hz ರಿಫ್ರೆಶ್ ರೇಟ್ ಒಂದಿಗೆ. ವಿವಿಂಗ್ ಆ್ಯಂಗಲ್ ಮಾತ್ರ ಸಖತ್ತಾಗಿದೆ ಮಾತ್ರ. ಸೊ 2 ಮಾತೇ ಇಲ್ಲ ಇದ್ರದ್ದು ಸ್ಕ್ರೀನ್ ಬಂದ್ಬಿಟ್ಟು. ಇದರಲ್ಲಿ ನಿಮಗೆ 3.5 ಆಡಿಯೋ ಜಾಕ್ನ ರಿಮೂವ್ ಮಾಡಿದ್ದಾರೆ, ಹಾಗೂ 2 ನ್ಯಾನೋ ಸಿಮ್ ಹಾಕೋಬಹುದು. ಯಾವುದೇ ಕಾರಣಕ್ಕೂ ನೀವು ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ ಸ್ಟೋರೇಜ್ನ. ಸೊ ಡೆಡಿಕೇಟೆಡ್ ಸಿಮ್ ಸ್ಲಾಟ್ ಏನು ಕೊಟ್ಟಿಲ್ಲ ಅದರಲ್ಲಿ, ಅದೊಂದು ಬೇಸರ ಸಂಗತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ನಿಮಗೆ ಸ್ಕ್ರೀನ್ ಒಳಗಡೆ ಆಪ್ಟಿಕಲ್ ಫಿಂಗರ್ ಪ್ರಿಂಟ್ ಸೆನ್ಸರ್ನ ಕೊಟ್ಟಿದ್ದಾರೆ. ಸೊ ನೀವು ಲಾಕ್ ಆ್ಯಂಡ್ ಅನ್ಲಾಕ್ನ ಫಟ್ ಅಂತ ಮಾಡ್ಕೋಬಹುದು, ಯಾವುದೇ ತೊಂದರೆ ಇಲ್ಲಾರ್ದೇ. ಇದರಲ್ಲಿ ಯೂಸ್ ಮಾಡೋಂಥ ಪ್ರೊಸೆಸರ್ ಬಂದ್ಬಿಟ್ಟು Snapdragon 888, ಒಂದು ತುಂಬಾ ಪವರ್ಫುಲ್ ಆದಂಥ ಪ್ರೊಸೆಸರು, 5G ಪ್ರೊಸೆಸರು. ನೀವು ಯಾವುದೇ ಗೇಮ್ನ ಹೈ ಸೆಟ್ಟಿಂಗಲ್ಲಿ ಆರಾಮ್ಸೆ ಆಡ್ಕೋಬೋದು, ಯಾವುದೇ ಕಾರಣಕ್ಕೂ ಲ್ಯಾಗ್ ಆಗಲ್ಲ. ಆ್ಯಂಡ್ ಡೇ ಟು ಡೇ ಟಾಸ್ಕ್ಗೋಸ್ಕರ ಏನೂ ಪ್ರಾಬ್ಲಮ್ ಆಗಲ್ಲ. ಒಂದು ಸಖತ್ತಾಗಿರುವಂಥ ಪವರ್ಫುಲ್ ಆದಂಥ ಪ್ರೊಸೆಸರ್ ಇದು. ಇದರಲ್ಲಿ ನಿಮಗೆ ಫಾಸ್ಟ್ ಚಾರ್ಜರ್ 65 ವ್ಯಾಟ್ನ ಫಾಸ್ಟ್ ಚಾರ್ಜರಿಂಗ್ ಕೂಡ ಕೊಟ್ಟಿದ್ದಾರೆ, ಬಾಕ್ಸಲ್ಲಿ ಬರುತ್ತೆ ನಿಮಗೆ. ಅದು ಒಂದು 20 ಮಿನಿಟ್ಸಲ್ಲಿ ನಿಮ್ಮ ಫೋನ್ನ ಫುಲ್ ಚಾರ್ಜ್ ಮಾಡಿಬಿಡುತ್ತೆ. ಸೊ ಅದೊಂದು ಒಳ್ಳೆ ವಿಚಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ಬ್ಯಾಕಲ್ಲಿ ಟ್ರಿಪಲ್ ಕ್ಯಾಮ್ರಾ ಸಿಗುತ್ತೆ. ಮೇನ್ ಸೆನ್ಸರ್ ಬಂದ್ಬಿಟ್ಟು 50 MP ಕ್ಯಾಮ್ರಾ, 1.8 ಅಪರ್ಚರು. ನಿಮಗೆ ಒಂದು ಒಳ್ಳೆ ಫೋಟೋನ ಕೊಡುತ್ತೆ. ಹಾಗೂ 60 MP ವೈಡ್ ಆ್ಯಂಗಲ್ ಕ್ಯಾಮ್ರಾ ಕೂಡ ಇದೆ ಇದರಲ್ಲಿ, ಹಾಗೂ 2 MP ಮೈಕ್ರೋ ಕ್ಯಾಮ್ರಾ ಇದೆ. ಸೊ ಸುಮ್ಮನೆ ಹಾಕಿದ್ದಾರೆ. ನಿಮಗೆ 50 MP ಕ್ಯಾಮ್ರಾ ಏನಿದೆ ನೋಡಿ, ಸೊ ತುಂಬ ಚೆನ್ನಾಗಿರುವಂಥ ಫೋಟೋ ಕ್ವಾಲಿಟಿ ಕೊಡುತ್ತೆ. ಒಂದೆರಡು ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಈ ರೀತಿ ಕ್ಯಾಮ್ರಾ ಕ್ವಾಲಿಟಿ ಬರುತ್ತೆ, ಸಖತ್ತಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಫ್ರಂಟ್ 16 MP ಕ್ಯಾಮ್ರಾ ಇದೆ, ಅದು ತೆಗೆಯುವಂಥ ಕ್ವಾಲಿಟಿ ಕೂಡ ಸಖತ್ತಾಗಿದೆ. ನೋಡಿ, ನೀವೇ ನೋಡಿ ಜಡ್ಜ್ ಮಾಡಬಹುದು. ಸೊ ನೀವು ಇವಾಗ ವಿಡಿಯೋ ನೋಡ್ತಿದ್ರಲ್ವಾ, ಇದು OnePlus 9 RT ಅಂತ ಮಾಡ್ತಾ ಇರುವಂಥ ವಿಡಿಯೋ. ಯಾವ ರೀತಿ ವಾಯ್ಸ್ ಕ್ವಾಲಿಟಿ ಬರ್ತದೆ ಅಂತ ಕಮೆಂಟ್ ಮಾಡಿ. ಸೊ ಸಖತ್ತಾಗಿದೆ. ಈ ರೀತಿ ಸ್ಟೆಬಿಲೈಸೇಷನ್ ಈ ರೀತಿ ಇದೆ ನೋಡಿ. ಸೊ ಈ ಥರ ಆಡಾಡಿಸಿದ್ರು ಕೂಡ ಅಷ್ಟೊಂದೇನು ಆಡಲ್ಲ. ಸೊ ಸ್ಟೆಬಿಲೈಸೇಷನ್ ಕೂಡ ತುಂಬ ಚೆನ್ನಾಗಿದೆ. ಕ್ಯಾಮ್ರಾ ಕೂಡ ಸಖತ್ತಾಗಿದೆ, ಫೋಟೋ ಕ್ವಾಲಿಟಿ ಕೂಡ ಮಸ್ತ್ ಇದೆ, ವಿಡಿಯೋ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸೊ ಅಪ್ ಟು 4K ಇದನ್ನ ನೀವು ವಿಡಿಯೋ ರೆಕಾರ್ಡ್ ಕೂಡ ಮಾಡಬಹುದು. 1080p 60 FPS ಒಳಗೂ ನೀವು ಶೂಟ್ ಮಾಡ್ಕೋಬಹುದು. ವಾಯ್ಸ್ ಕ್ವಾಲಿಟಿ ಈ ರೀತಿ ಬರ್ತಾ ಇದೆ. ಅಂಡ್ ಇದರಲ್ಲೂ ವೈಡ್ ಆಂಗಲ್ ಕೂಡ ಇದೆ. ಸೊ ಇವಾಗ ವೈಡ್ ಆಂಗಲ್ಗೆ ಶಿಫ್ಟ್ ಮಾಡ್ತೀನಿ, ಅದು ಯಾವ ರೀತಿ ಬರುತ್ತೆ ನೋಡಿ, ಎಷ್ಟು ವೈಡ್ ಆಂಗಲ್ ಬರುತ್ತೆ ಅಂತ. ಇವಾಗ ನೀವು ನೋಡ್ತಾ ಇರುವಂತಹ ಒಂದು ವಿಡಿಯೋ ಬಂದ್ಬಿಟ್ಟು ವೈಡ್ ಆಂಗಲ್ ಇಂದ ಶೂಟ್ ಮಾಡ್ತಾ ಇರುವಂತದ್ದು. ನೋಡಿ, ಇಷ್ಟೊಂದು ವೈಡ್ ಆಗಿ ಕಾಣ್ತಾ ಇದೆ. ಸೊ ಆಲ್ಮೋಸ್ಟ್ ನನ್ನ ಎಲ್ಲ ಕಾಣ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ, ನನ್ನ ಅಕ್ಕಪಕ್ಕ ಇರೋದೆಲ್ಲ ಕಾಣ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟೊಂದು ವೈಡ್ ಆಂಗಲ್ ಅಲ್ಲಿ ನೀವು ಅದರಲ್ಲಿ ವಿಡಿಯೋನ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ ಕ್ಯಾಮ್ರಾ ಕ್ವಾಲಿಟಿ. ಸೊ OnePlus ಕ್ಯಾಮ್ರಾಗೆ ಹೇಳಿ ಮಾಡಿಸಿದಂಥದ್ದು. ಸೊ ನೀವೇನಾದ್ರೂ ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ ಈ ಫೋನ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಕೂಡ ಮಾಡಬಹುದು. ಈ ಫೋನು ನನಗಂತೂ ತುಂಬಾನೇ ಇಷ್ಟ ಆಯ್ತು ಈ ಫೋನು. ಸೊ ನೀವ್ ಇವಾಗ ನೋಡ್ತಾ ಇರೋಂತಹ ವಿಡಿಯೋ ಬಂದ್ಬಿಟ್ಟು ಫ್ರಂಟ್ ಕ್ಯಾಮ್ರಾ ಇಂದ ಶೂಟ್ ಮಾಡ್ತಾ ಇದೀನಿ. ಇದು 1080p ಮಟ್ಟ ಅಷ್ಟೇ ಶೂಟ್ ಮಾಡೋದು, 4K ಎಲ್ಲ ಶೂಟ್ ಮಾಡಲ್ಲ. ಸೊ ಇದೇನಾದ್ರೂ ಒಂದು 4K ಶೂಟ್ ಮಾಡ್ತಿದ್ರೆ ಬೆಸ್ಟ್ ಅಂತ ಹೇಳ್ತಾ ಇದ್ದೆ, ಬಟ್ ನೋಡೋಣ ಇಷ್ಟಾದ್ರೂ ಕೊಟ್ಟಿದ್ದಾರೆ. ಸೊ ಇಷ್ಟು ಇದೆ. ಸೊ ಇದು ಸ್ವಲ್ಪ ಶೇಕ್ ಆಗುತ್ತೆ, ಅಷ್ಟು ಸ್ಟೆಬಿಲೈಸ್ ಇಲ್ಲ. ಬಟ್ ಬ್ಯಾಕ್ ಕ್ಯಾಮರಾ ಏನಿದೆಲ್ಲ ಸ್ವಲ್ಪ ಸ್ಟೆಬಿಲೈಸ್ ಆಗುತ್ತೆ. ಸೊ ನೀವೇನಾದ್ರು ವ್ಲಾಗಿಂಗ್ ಮಾಡ್ತೀನಿ ಅಂತಂದ್ರೆ ಈ ಫೋನ್ ತಗೋಬಹುದು, ಸಾಕತ್ತಾಗಿದೆ ಮಾತ್ರ ಕ್ಯಾಮ್ರಾ. ಸೊ ಸ್ವಿಚ್ ಇಂಟು
ಮೈ ಕ್ಯಾಮ್ರಾ. ಆ್ಯಂಡ್ ಇದರಲ್ಲಿ ನಿಮಗೆ 2 ವೇರಿಯಂಟ್ ಬರುತ್ತೆ. ಒಂದು 8GB ರ್ಯಾಮ್ 128GB ಸ್ಟೋರೇಜ್ ಒಂದಿಗೆ, ಹಾಗೂ 12GB ರ್ಯಾಮು 256 ಸ್ಟೋರೇಜ್ ಒಂದಿಗೆ. ಸೊ ನನ್ನ ಹತ್ರ ಇರುವಂಥ ಫೋನು 12GB ರ್ಯಾಮ್ ಆ್ಯಂಡ್ 256GB ಸ್ಟೋರೇಜ್ ಒಂದಿಗೆ ಇರುವಂಥದ್ದು. ಸೊ ನಿಮಗೇನಾದರೂ 8GBದು ವೇರಿಯಂಟ್ನ ತೊಗೊತೀನಿ ಅಂತಂದರೆ 43,000 ಆಗುತ್ತೆ. ಆ್ಯಂಡ್ ನೀವೇನಾದರೂ 12GB ತೊಗೊತೀನಿ ಅಂತಂದರೆ 47,000 ಆಗುತ್ತೆ. ಒಟ್ಟಾರೆ ಈ ಪ್ರೈಸ್ ರೇಂಜಿಗೆ ಈ ಫೋನು ಒಂದು ವರ್ತ್ ಇಟ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಪರ್ಫಾರ್ಮೆನ್ಸ್ಗೋಸ್ಕರ ಆಗಿರ್ಬೋದು, ಅಥವಾ ಕ್ಯಾಮ್ರಾ ಆಗಿರ್ಬೋದು, ಪ್ರೊಸೆಸರ್ ಆಗಿರ್ಬೋದು, ಸೊ ಎಲ್ಲನೂ ಕೂಡ ಟಾಪ್ ನಾಚ್ ಆಗಿದೆ. ಆ್ಯಂಡ್ ನಿಮ್ಗೆ OnePlus ಬ್ರ್ಯಾಂಡೇ ಬೇಕಂತಂದರೆ ನೀವು ಇದನ್ನು ತೊಗೋಬೋದು. ಇಲ್ಲ ಅಂತಂದರೆ ಬೇರೆ ಫೋನ್ಗಳು ಸಿಗುತ್ತೆ ನಿಮಗೆ, ಇದಕ್ಕಿಂತ ಸ್ವಲ್ಪ ಬೆಟರ್ ಕ್ವಾಲಿಟಿ ಆಗಿರುವಂಥ ಬೇರೆ ಫೋನ್ಗಳು ಸಿಗುತ್ತೆ. ಬಟ್ ನಿಮ್ಗೆ OnePlus ಬ್ರ್ಯಾಂಡೇ ಬೇಕು ಅಂತಂದರೆ ಇದನ್ನು ತೊಗೋಬೋದು. 5G ಪ್ರೊಸೆಸರ್ನೊಂದಿಗೆ ಸಖತ್ತಾಗಿದೆ ಈ ಫೋನ್ ಮಾತ್ರ. ಸೊ ಈ ಫೋನ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗ್ಬೇಕಾದ್ರೆ ಪರ್ಚೇಸ್ ಕೂಡ ಮಾಡ್ಬೋದು. ನಿಮ್ಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮಾಡಬೇಡಿ ಅಂತ ಹೇಳ್ತಾ, ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮುಂದೆ ನೋಡೋದ್ರಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಟಾಟಾ, ಬಾಯ್.